हाय फ्रेंड्स, गंगा टेक वर्ल्ड यूट्यूब चैनल के स्वागत। एफडीए एसडीए पीडीओ एसडीए ग्रेड टू आईबीपीएस आरआरबी क्लर्क कंप्यूटर ऑपरेटर एग्जाम सलुवागी कंप्यूटर अवेयरनेस सेंट्रल प्रोसेसिंग यूनिट अंदरे सीपीयू प्रीवियस एग्जाम अल्ली केळिरुव टॉप 35 प्रश्नोत्तर पार्ट टू याव क्वेश्चन आंसर्स अंत नोड़ो। ಮೊದಲನೆಯದು ಕಂಪ್ಯೂಟರ್ನ ಯಾವ ಘಟಕವು ಪ್ರೋಗ್ರಾಂಗಳ ಕಾರ್ಯಗತಗೊಳಿಸುವುದನ್ನು ನಿಯಂತ್ರಿಸುವುದು ಮಾತ್ರವಲ್ಲದೆ ಲೆಕ್ಕಾಚಾರಗಳನ್ನು ಮಾಡುತ್ತದೆ? ಎ ಎಲ್ ಯು, ಅರ್ಥಮೆಟಿಕ್ ಲಾಜಿಕಲ್ ಯುನಿಟ್. ಮೊದಲನೇ ಪ್ರಶ್ನೆ ಏನಂದರೆ, ಕಂಪ್ಯೂಟರ್ನ ಯಾವ ಘಟಕವು ಪ್ರೋಗ್ರಾಂಗಳ ಕಾರ್ಯಗತಗೊಳಿಸುವುದನ್ನು ನಿಯಂತ್ರಿಸುವುದು ಮಾತ್ರವಲ್ಲದೆ ಲೆಕ್ಕಾಚಾರಗಳನ್ನು ಮಾಡುತ್ತದೆ? ಎ ಎಲ್ ಯು, ಅರ್ಥಮೆಟಿಕ್ ಲಾಜಿಕಲ್ ಯುನಿಟ್. ಎರಡನೇ ಪ್ರಶ್ನೆ, ಕಂಪ್ಯೂಟರ್ನ ಮೆದುಳು ಅಂತ ಯಾವುದನ್ನು ಕರೆಯುತ್ತಾರೆ? CPU ಸೆಂಟ್ರಲ್ ಪ್ರೊಸೆಸಿಂಗ್ ಯುನಿಟ್. ಕಂಪ್ಯೂಟರ್ನ ಮೆದುಳು ಅಂತ ಯಾವುದನ್ನು ಕರೀತಾರೆ? ಸೆಂಟ್ರಲ್ ಪ್ರೊಸೆಸಿಂಗ್ ಯುನಿಟ್. ಮೊದಲನೇ ಪ್ರಶ್ನೆ, ಕಂಪ್ಯೂಟರ್ನ ಯಾವ ಘಟಕವು ಪ್ರೋಗ್ರಾಮ್ಗಳು ಕಾರ್ಯಗತಗೊಳಿಸುವುದನ್ನು ನಿಯಂತ್ರಿಸುವುದು ಮಾತ್ರವಲ್ಲದೆ ಲೆಕ್ಕಾಚಾರಗಳನ್ನು ಮಾಡುತ್ತದೆ ಅಂದರೆ ALU, ಅರ್ಥಮ್ಯಾಟಿಕ್ ಲಾಜಿಕಲ್ ಯುನಿಟ್. ಎರಡನೇ ಪ್ರಶ್ನೆ, ಕಂಪ್ಯೂಟರ್ನ ಮೆದುಳು ಅಂತ ಯಾವುದನ್ನು ಕರೀತಾರೆ? ಬ್ರೈನ್ ಆಫ್ ಕಂಪ್ಯೂಟರ್ ಅಂತ ಯಾವುದನ್ನು ಕರೀತಾರೆ ಅಂದರೆ CPU, ಸೆಂಟ್ರಲ್ ಪ್ರೊಸೆಸಿಂಗ್ ಯುನಿಟ್. ಓಕೆ, ನೆಕ್ಸ್ಟ್ ಥರ್ಡ್ ಒನ್, ಒಂದು ಕಂಪ್ಯೂಟರ್ನ ಕಾರ್ಯನಿರ್ವಹಣೆಗೆ ಯಾವುದರ ಅವಶ್ಯಕತೆ ಕನಿಷ್ಠವಾಗಿದೆ? ಒಂದು ಕಂಪ್ಯೂಟರ್ ವರ್ಕ್ ಮಾಡಬೇಕಂದ್ರೆ ಯಾವುದರ ಅವಶ್ಯಕತೆ ಕನಿಷ್ಠವಾಗಿದೆ ಅಥವಾ ಇಲ್ಲದೆ ಇದ್ದರೂ ನಡೆಯುತ್ತೆ ಅಂದರೆ CD ಡ್ರೈವ್. ಓಕೆ, ಕಾಂಪ್ಯಾಕ್ಟ್ ಡಿಸ್ಕ್, CD. CD ಫುಲ್ ಫಾರ್ಮ್ ಏನು? ಕಾಂಪ್ಯಾಕ್ಟ್ ಡಿಸ್ಕ್. ಗೊತ್ತಿಲ್ಲ ಅಂತ ಬರ್ತಿದೆ. CD ಡ್ರೈವ್ ಇಲ್ಲ ಅಂದರೂ ಕಂಪ್ಯೂಟರ್ ಕಾರ್ಯನಿರ್ವಹಿಸುತ್ತದೆ. ಕಂಪ್ಯೂಟರ್ ಕಾರ್ಯನಿರ್ವಹಣೆಗೆ ಬೇಕಾಗುವ ಅವಶ್ಯಕತೆಗಳು ಅವಶ್ಯಕ ಯಾವ ವಸ್ತುಗಳು ಬೇಕಂದರೆ ಮಾನಿಟರ್, ಕೀಬೋರ್ಡ್ ಮತ್ತು CPU ಇರಲೇಬೇಕು. ಅವು ಇದರಲ್ಲಿ ಯಾವುದು ಒಂದಿಲ್ಲ ಅಂದರೂ ಕಂಪ್ಯೂಟರ್ ವರ್ಕ್ ಆಗೋಲ್ಲ. ಮಾನಿಟರ್, ಕೀಬೋರ್ಡ್, CPU ಮತ್ತು ಮೌಸ್. ಮಾನಿಟರ್ ಕೀಬೋರ್ಡ್ CPU ಮತ್ತು ಮೌಸ್ ಟೈಪ್ ಮಾಡಿಲ್ಲ ಸಾರಿ. ಓಕೆ, ನೆನ್ಪಿಟ್ಕೊಳ್ಳಿ. ಮೂರನೇ ಪ್ರಶ್ನೆ, ಒಂದು ಕಂಪ್ಯೂಟರ್ನ ಕಾರ್ಯನಿರ್ವಹಣೆಗೆ ಯಾವುದರ ಅವಶ್ಯಕತೆ ಕನಿಷ್ಠವಾಗಿದೆ ಅಂದರೆ CD ಡ್ರೈವ್. CD ಫುಲ್ ಫಾರ್ಮ್ ಕಾಂಪ್ಯಾಕ್ಟ್ ಡಿಸ್ಕ್. ಓಕೆ, ಮಾನಿಟರ್, ಕೀಬೋರ್ಡ್, CPU, ಮೌಸ್ ಇವು ಅವಶ್ಯಕವಾಗಿ ಬೇಕು. ನಾಲ್ಕನೆಯ ಪ್ರಶ್ನೆ, ಗಣಕಯಂತ್ರದ ತಲೆ ಎಂದು ಕರೆಯಲ್ಪಡುವ ಯಾವ ಭಾಗವು ದತ್ತಾಂಶವನ್ನು ಸಂಗ್ರಹಿಸುತ್ತದೆ? ಕಂಪ್ಯೂಟರ್ನ ತಲೆ ಅಂತ ಕರೆಯಲ್ಪಡುವ ಯಾವ ಭಾಗ ದತ್ತಾಂಶವನ್ನು ಸಂಗ್ರಹಿಸುತ್ತದೆ? ನೆನ್ಪಿಟ್ಕೊಳ್ಳಿ, ಗಣಕಯಂತ್ರದ ತಲೆ ಎಂದು ಕರೆಯಲ್ಪಡುವ ಯಾವ ಭಾಗವು ದತ್ತಾಂಶವನ್ನು ಸಂಗ್ರಹಿಸುತ್ತದೆ? ರ್ಯಾಮ್, ರ್ಯಾಂಡಮ್ ಆಕ್ಸೆಸ್ ಮೆಮೊರಿ. ರ್ಯಾಮ್ ಫುಲ್ ಫಾರ್ಮ್ ಏನು? ರ್ಯಾಂಡಮ್ ಆಕ್ಸೆಸ್ ಮೆಮೊರಿ. ಗಣಕಯಂತ್ರದ ತಲೆ ಎಂದು ಕರೆಯಲ್ಪಡುವ ಯಾವ ಭಾಗವು ದತ್ತಾಂಶವನ್ನು ಸಂಗ್ರಹಿಸುತ್ತದೆ ಅಂದರೆ ರ್ಯಾಮ್, ರ್ಯಾಂಡಮ್ ಆಕ್ಸೆಸ್ ಮೆಮೊರಿ. ಫಿಫ್ತ್ ಒನ್, ಕಚ್ಚಾ ದತ್ತಾಂಶವನ್ನು ಮಾಹಿತಿಗಾಗಿ ಪರಿವರ್ತಿಸುವ ವಿದ್ಯುನ್ಮಾನ ಉಪಕರಣ ಯಾವುದಂದ್ರೆ ಸಂಸ್ಕಾರಕ ಅಥವಾ ಪ್ರೊಸೆಸರ್ ಅಂತ. ನೋಡಿ, ಐದನೇ ಪ್ರಶ್ನೆ, ಕಚ್ಚಾ ದತ್ತಾಂಶವನ್ನು ಮಾಹಿತಿಗಾಗಿ ಪರಿವರ್ತಿಸುವ ವಿದ್ಯುನ್ಮಾನ ಉಪಕರಣ ಯಾವುದಂದ್ರೆ ಸಂಸ್ಕಾರಕ ಅಥವಾ ಪ್ರೊಸೆಸರ್ ಅಂತ ಕರೀತಾರೆ. ಆರನೇ ಪ್ರಶ್ನೆ, ಗಣಕಯಂತ್ರದ ಯಾವ ಭಾಗವು ಗಣಿತದ ಕ್ರಿಯೆಗಳನ್ನು ನಿರ್ವಹಿಸುತ್ತದೆ? ಓಕೆ, ಗಣಕಯಂತ್ರದ ಯಾವ ಭಾಗವು ಗಣಿತದ ಕ್ರಿಯೆಗಳನ್ನು ನಿರ್ವಹಿಸುತ್ತದೆ ಅಂದರೆ ALU, ಅರ್ಥಮೆಟಿಕ್ ಲಾಜಿಕಲ್ ಯುನಿಟ್. ಗಣಕಯಂತ್ರದ ಯಾವ ಭಾಗ ಗಣಿತದ ಕ್ರಿಯೆಗಳನ್ನು ನಿರ್ವಹಿಸುತ್ತದೆ ಅಂದರೆ ALU. ಅದರ ಫುಲ್ ಫಾರ್ಮ್ ಏನು? ಅರ್ಥಮೆಟಿಕ್ ಲಾಜಿಕಲ್ ಯುನಿಟ್, ನಾಟ್ ಲಾಜಿಕ್, ಲಾಜಿಕಲ್ ಯುನಿಟ್, ಅರ್ಥಮೆಟಿಕ್ ಲಾಜಿಕಲ್ ಯುನಿಟ್. ಏಳನೇ ಪ್ರಶ್ನೆ, CPU, ಅದರ ಫುಲ್ ಫಾರ್ಮ್ ಸೆಂಟ್ರಲ್ ಪ್ರೊಸೆಸಿಂಗ್ ಯುನಿಟ್, ಯಾವ ಗಣಕ ಯಂತ್ರದ ವಿವಿಧ ಭಾಗಗಳನ್ನು ನಿಯಂತ್ರಿಸುತ್ತದೆ? CPU ಯಾವ ಗಣಕ ಯಂತ್ರದ ವಿವಿಧ ಭಾಗಗಳನ್ನು ನಿಯಂತ್ರಿಸುತ್ತದೆ? ಈ CPUದಾಗ ಯಾವುದು ಪಾರ್ಟು ಗಣಕಯಂತ್ರದ ವಿವಿಧ ಭಾಗಗಳನ್ನು ನಿಯಂತ್ರಿಸುತ್ತದೆ ಅಂದರೆ ಕಂಟ್ರೋಲ್ ಯುನಿಟ್ ಅಥವಾ CU. ಓಕೆ, ಈ CPUನ ಯಾವ ಭಾಗ ಗಣಕಯಂತ್ರದ ವಿವಿಧ ಭಾಗಗಳನ್ನು ನಿಯಂತ್ರಿಸುತ್ತದೆ ಅಂದರೆ ಕಂಟ್ರೋಲ್ ಯುನಿಟ್. ಎಂಟನೆಯ ಪ್ರಶ್ನೆ, ಕಂಪ್ಯೂಟರ್ನಲ್ಲಿರುವ ಚಿಪ್ ಯಾವುದರಿಂದ ತಯಾರಿಸಲ್ಪಡುತ್ತದೆ? ಸಿಲಿಕಾನ್. ಆರನೇ ಪ್ರಶ್ನೆ ಏನು, ಗಣಕಯಂತ್ರದ ಯಾವ ಭಾಗವು ಗಣಿತದ ಕ್ರಿಯೆಗಳನ್ನು ನಿರ್ವಹಿಸುತ್ತದೆ? ALU, ಅರ್ಥಮೆಟಿಕ್ ಲಾಜಿಕಲ್ ಯುನಿಟ್. CPU. ನೆಕ್ಸ್ಟ್ ನೈನ್ತ್ ಒಂಬತ್ತನೇ ಪ್ರಶ್ನೆ, ಚಿಪ್ ಎನ್ನುವುದು ಯಾವುದರ ಸಾಮಾನ್ಯ ಹೆಸರಾಗಿದೆ? IC, ಇಂಟಿಗ್ರೇಟೆಡ್ ಸರ್ಕ್ಯೂಟ್. ಹತ್ತನೇ ಪ್ರಶ್ನೆ, ಗಣಕಯಂತ್ರಗಳ ದತ್ತಾಂಶವನ್ನು ಮಾಹಿತಿಯಾಗಿ ಪರಿವರ್ತಿಸುವುದಕ್ಕೆ ಏನೆಂದು ಕರೆಯುತ್ತಾರೆ? ಸಂಸ್ಕರಣೆ. ಈ ಗಣಕಯಂತ್ರಗಳಿಗೆ ನಾವು ಕಂಪ್ಯೂಟರಿಗೆ ಡಾಟಾ ಕೊಟ್ಟಿರ್ತೀವಲ್ಲ, ಅದನ್ನು ಇನ್ಫಾರ್ಮೇಷನ್ ಆಗಿ ಪರಿವರ್ತಿಸುವುದಕ್ಕೆ ಏನಂತ ಕರಿತೀವಿ ಅಂದರೆ ಸಂಸ್ಕರಣೆ. ಓಕೆ, ಹನ್ನೊಂದನೇ ಪ್ರಶ್ನೆ, ಮೆಮೊರಿ ಯುನಿಟ್ ಇದರ ಶಾರ್ಟ್ಕಟ್ MU ಯಾವುದರ ಭಾಗವಾಗಿದೆ ಅಂದರೆ ಸೆಂಟ್ರಲ್ ಪ್ರೊಸೆಸಿಂಗ್ ಯುನಿಟ್ ಅಂದರೆ CPUದ
ಭಾಗವಾಗಿದೆ. ಚಿಪ್ ಎನ್ನುವುದು ಯಾವುದರ ಸಾಮಾನ್ಯ ಹೆಸರಾಗಿದೆ ಅಂದರೆ ಐ ಸಿ, ಇಟ್ಸ್ ಇದರ ಫುಲ್ ಫಾರ್ಮ್ ಇಂಟಿಗ್ರೇಟೆಡ್ ಸರ್ಕ್ಯೂಟ್. 10ನೇ ಪ್ರಶ್ನೆ, ಘನಕೈಯಂತ್ರದ ದತ್ತಾಂಶವನ್ನು ಮಾಹಿತಿಯಾಗಿ ಪರಿವರ್ತಿಸುವುದಕ್ಕೆ ಏನಂತ ಕರೀತಾರೆ? ಸಂಸ್ಕರಣೆ. ಮೆಮೊರಿ ಯೂನಿಟ್ ಯಾವುದರ ಭಾಗವಾಗಿದೆ ಅಂದರೆ ಮೆಮೊರಿ ಯೂನಿಟ್ ಸಿ ಪಿ ಯುದ ಭಾಗವಾಗಿದೆ. ಸಿ ಪಿ ಯು ಫುಲ್ ಫಾರ್ಮ್ ಏನಂದ್ರೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್. ನಿಮ್ಗೆ ಯಾಕಂದ್ರೆ ಇದೆಲ್ಲ ಯಾಕೆ ಡೀಟೇಲ್ ಆಗಿ ಬರಿತೀನಿ ಅಂದರೆ ಫುಲ್ ಫಾರ್ಮ್ನು ಎಕ್ಸಾಮಲ್ಲಿ ಕೇಳ್ತಾರೆ, ಸಿ ಪಿ ಯು ಫುಲ್ ಫಾರ್ಮ್ ಬರೀರಿ ಎ ಎಲ್ಲಿ ಒನ್. ಸೊ ಅದಕ್ಕಾಗಿ ಎಲ್ಲೇ ಇದು ಡೀಟೇಲ್ ಆಗಿ ಟೈಪ್ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ. ನೆಕ್ಸ್ಟು 12ನೇ ಪ್ರಶ್ನೆ, ಕಂಪ್ಯೂಟರ್ ಸಾಮಾನ್ಯವಾಗಿ ಸಂಸ್ಕರಿಸುವುದು ದತ್ತಾಂಶಗಳು. ಕಂಪ್ಯೂಟರ್ ಸಾಮಾನ್ಯವಾಗಿ ಸಂಸ್ಕರಿಸುವುದು ದತ್ತಾಂಶಗಳು, ಅದನ್ನು ಇಂಗ್ಲೀಷ್ನಲ್ಲಿ ಏನಂತ ಕರೀತಾರೆ? ಡೇಟಾ. 13ನೇದು, ಒಂದೇ ಸಿ ಪಿ ಯುನಿಂದ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಪ್ರೋಗ್ರಾಮ್ಗಳು ನಿರ್ವಹಿಸುವುದಕ್ಕೆ ಏನಂತ ಕರಿತೀವಿ ಅಂದರೆ ಮಲ್ಟಿ ಪ್ರೋಗ್ರಾಮಿಂಗ್. ಒಂದೇ ಸಿ ಪಿ ಯುನಿಂದ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಪ್ರೋಗ್ರಾಮ್ಗಳನ್ನು ನಿರ್ವಹಿಸುವುದಕ್ಕೆ ಏನೆನ್ನುತ್ತಾರೆ ಅಂದರೆ ಮಲ್ಟಿ ಪ್ರೋಗ್ರಾಮಿಂಗ್. 14ನೇ ಪ್ರಶ್ನೆ, ಸಿ ಪಿ ಯು ಏನನ್ನು ಒಳಗೊಂಡಿರುತ್ತದೆ? ಸಿ ಪಿ ಯು, ಸಿ ಯು ಕಂಟ್ರೋಲ್ ಯೂನಿಟ್ ಮತ್ತು ಎ ಎಲ್ ಯು ಅರ್ಥಮೆಟಿಕ್ ಲಾಜಿಕಲ್ ಯೂನಿಟ್. ಸಿ ಪಿ ಯು ಏನೇನು ಒಳಗೊಂಡಿರ್ತದೆ? ಸಿ ಯು ಮತ್ತು ಎ ಎಲ್ ಯು ಕಂಟ್ರೋಲ್ ಯೂನಿಟ್ ಅರ್ಥಮೆಟಿಕ್ ಲಾಜಿಕಲ್ ಯೂನಿಟ್ ಒಳಗೊಂಡಿರುತ್ತೆ. ಕಂಪ್ಯೂಟರ್ ಸಾಮಾನ್ಯವಾಗಿ ಡ್ಯಾಶನ್ನು ಸಂಸ್ಕರಿಸುವುದು ದತ್ತಾಂಶಗಳನ್ನು ಸಂಸ್ಕರಿಸುತ್ತದೆ ಅಥವಾ ಇಂಗ್ಲೀಷ್ನಲ್ಲಿ ಡಾಟಾ ಅಂತ. 13ನೇದು, ಒಂದೇ ಸಿ ಪಿ ಯುನಿಂದ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಪ್ರೋಗ್ರಾಮ್ಗಳನ್ನು ನಿರ್ವಹಿಸೋದಕ್ಕೆ ಮಲ್ಟಿ ಪ್ರೋಗ್ರಾಮಿಂಗ್ ಅಂತ ಕರಿತೀವಿ. ಸಿ ಪಿ ಯು ಏನನ್ನು ಒಳಗೊಂಡಿರ್ತದೆ ಅಂದರೆ ಕಂಟ್ರೋಲ್ ಯೂನಿಟ್ ಮತ್ತು ಅರ್ಥಮೆಟಿಕ್ ಲಾಜಿಕಲ್ ಯೂನಿಟ್, ಸಿ ಯು ಮತ್ತು ಎ ಎಲ್ ಯುನ ಒಳಗೊಂಡಿರ್ತದೆ. ನೆಕ್ಸ್ಟು 15ನೇ ಪ್ರಶ್ನೆ, ಸಿ ಪಿ ಯುದ ಮುಖ್ಯ ಕಾರ್ಯಗಳಾಗು ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅದರ ಕಾರ್ಯಗಳು ಯಾವುದು? ದತ್ತಾಂಶವನ್ನು ಓದಿ ಸಂಸ್ಕರಿಸಿ ಅರ್ಥೈಸುವುದು. ಡಾಟಾ ಕೊಟ್ಟಿರ್ತಲ್ಲ ಅದನ್ನು ಓದಿ ಅದು ಸಂಸ್ಕರಿಸಿ ಅರ್ಥೈಸ್ತದೆ. ಓಕೆ, ಸಿ ಪಿ ಯುದ ಮುಖ್ಯ ಕಾರ್ಯಗಳು ಯಾವುದು? ದತ್ತಾಂಶವನ್ನು ಓದಿ ಸಂಸ್ಕರಿಸಿ ಅರ್ಥೈಸುವುದಾಗಿದೆ. 16ನೇ ಪ್ರಶ್ನೆ, ಸಿ ಪಿ ಯುನ ಯಾವ ಭಾಗವು ಲೆಕ್ಕ ಮಾಡಿ ತಾರ್ಕಿಕ ನಿರ್ಧಾರ ಕೈಗೊಳ್ಳುವುದು? ಸಿ ಪಿ ಯುನ ಯಾವ ಭಾಗ ಲೆಕ್ಕ ಮಾಡಿ ತಾರ್ಕಿಕ ನಿರ್ಧಾರ ಕೈಗೊಳ್ಳೋದನ್ನು ಅರ್ಥಮೆಟಿಕ್ ಲಾಜಿಕಲ್ ಯೂನಿಟ್, ಸಾರಿ ಎ ಎಲ್ ಬರೆದಿಲ್ಲ, ಅರ್ಥಮೆಟಿಕ್ ಲಾಜಿಕಲ್ ಯೂನಿಟ್. ಓಕೆ, ಐ ಸಿ ಎ ಎಲ್ ಆಗಬೇಕು, ಲಾಜಿಕಲ್ ಯೂನಿಟ್. ಓಕೆ, ಸಿ ಪಿ ಯುದ ಮುಖ್ಯ ಕಾರ್ಯಗಳು ಯಾವ? ದತ್ತಾಂಶವನ್ನು ಓದಿ ಸಂಸ್ಕರಿಸಿ ಅರ್ಥೈಸುವುದು. ಸಿ ಪಿ ಯುನ ಯಾವ ಭಾಗ ಲೆಕ್ಕ ಮಾಡಿ ನಿರ್ಧಾರ ಅರ್ಥ